ಎವ್ರಿವನ್, ಮೈಕ್ರೋನಲ್ಲಿ ಅವಲಕ್ಕಿ ಕಟ್ಲೆಟ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಅದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್: 2 ಆಲೂಗಡ್ಡೆ ಆಲ್ರೆಡಿ ಬೇಯಿಸ್ಕೊಂಡು ಚೆನ್ನಾಗಿ ಸ್ಮ್ಯಾಚ್ ಮಾಡಿದ್ದೀನಿ. ಇದಕ್ಕೆ ಇವಾಗ ನೆನೆಸಿಟ್ಕೊಂಡಿರೋ ಅವಲಕ್ಕಿ ನೋಡಿ, ನಾನು ಆಲ್ರೆಡಿ ನೆನೆಸಿ ಇಟ್ಟಿದ್ದೀನಿ, ಒಂದು ಅರ್ಧ ಗಂಟೆ ಮುಂಚೆನೇ ನೆನೆಸಿದ್ದೀನಿ. ನೀವು ಬೇಕು ಅಂದರೆ ಪೇಪರ್ ಅವಲಕ್ಕಿನೂ ತೊಗೋಬೋದು, ಇಲ್ಲ ಗಟ್ಟಿ ಅವಲಕ್ಕಿನೂ ತೊಗೋಬೋದು. ಇದನ್ನು ಆಲೂಗಡ್ಡೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ ಎರಡೂ. ಇದಕ್ಕೆ ಮಸಾಲೆಗೆ ಏನೇನು ಬೇಕು ಅಂತಂದರೆ, ನಾನು ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಸಬ್ಬಕ್ಕಿ ಸೊಪ್ಪು ತೊಗೊಂಡಿದ್ದೀನಿ, 1 ಆನಿಯನ್ ಫುಲ್ನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲನೂ ಮಿಕ್ಸ್ ಮಾಡೋಣ. ಇವಾಗ ಮಸಾಲ ಐಟಮು: ಜೀರಿಗೆ, ಚಿಲ್ಲಿ ಪೌಡರು, ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ ತೊಗೊಂಡಿದ್ದೀನಿ. ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸಾಲ್ಟು ಟೇಸ್ಟಿಗೆ ಆ್ಯಡ್ ಮಾಡೋಣ. ಈಗ ಸಾಲ್ಟು 3 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ನ ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ಸಾಲ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ, ಟೇಸ್ಟಿಗೆ ಎಷ್ಟು ಬೇಕು ಅಷ್ಟಕ್ಕೆ. ಕಾರ್ನ್ಫ್ಲವರ್ ಹಾಕಿ ಚೆನ್ನಾಗಿ ಇದನ್ನು ಒಂದು ಡೋ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಮಸಾಲೆನೂ ಮತ್ತು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಇದನ್ನ ಶೇಪ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಶೇಪ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಮೈಕ್ರೋನ್ ಸೇಫ್ ವೆಸಲ್ಗೆ ಸ್ವಲ್ಪ ತುಪ್ಪನ ಹಚ್ಕೊಂಡಿದ್ದೀನಿ, ಗೀನ ಕ್ಲೀನಾಗಿ ಸ್ಕ್ರಬ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಜಸ್ಟ್ ನೋಡ್ಕೊಳ್ಳಿ ಯಾವ ಥರ ಶೇಪರು. ನೀವು ಎನಿ ಶೇಪ್ ಬೇಕಾದ್ರೂ ಮಾಡ್ಕೋಬೋದು. ಮೈಕ್ರೋನ್ ಸೆಟ್ಟಿಂಗ್ ನೋಡ್ಕೊಳ್ಳೋಣ. ಮೈಕ್ರೋನಲ್ಲಿ ಕಾಂಬಿನೇಷನ್ 2 ಸೆಲೆಕ್ಟ್ ಮಾಡ್ಕೊಳ್ಳೋಣ. ಟೈಮ್ ಬಂದ್ಬಿಟ್ಟು 15 ಮಿನಿಟ್ಸ್ ಇಡೋಣ. ಇವಾಗ ಐ ಗ್ರಿಲ್ ರಾಕು ಒಳಗಡೆ ಬೇಸ್ಮೆಂಟ್ ಮಾಡಿದ್ದೀನಿ. ಇವಾಗ ಮೈಕ್ರೋನ 15 ಮಿನಿಟ್ಸ್ ರನ್ ಮಾಡೋಣ. 10 ಮಿನಿಟ್ಸ್ ಆದಮೇಲೆ ಬೇಕು ಅಂದರೆ ರೊಟೇಟ್ ಮಾಡ್ಕೊಳ್ಳಿ ಒಂದು ಸಾರಿ. ಮಿನಿಟ್ಸ್ ಕಂಪ್ಲೀಟ್ ಆಗಿದೆ. ಬನ್ನಿ ಹೇಗೆ ಕಟ್ಲೆಟ್ ಹೇಗಾಗಿದೆ ಅಂತ ನೋಡೋಣ. ಆಯಿಲ್ ಇಲ್ಲದೆ ಎಷ್ಟು ಬ್ರೌನಿಯಾಗಿ ಕ್ಲೀನಾಗಿ ಆಗಿದೆ ನೋಡಿ. ಜಸ್ಟ್ ಮೈಕ್ರೋನಲ್ಲಿ ಎಷ್ಟು ಈಸಿಯಾಗಿ ಆಯಿಲ್ ಇಲ್ದಲೇ ಕಟ್ಲೆಟ್ ಮಾಡ್ಕೋಬೋದು. ಜಸ್ಟ್ ಹ್ಯಾವ್ ಎ ಟೇಸ್ಟ್. ಥ್ಯಾಂಕ್ ಯು.